ರಣರಂಗದಲ್ಲಿ ಗರ್ಜಿಸುವ ಹುಲಿ, ನನ್ನ ವಿರುದ್ಧ ಬಂಡಾಯ ಹೇಳುವ ಬಂಡ ಜನರ ರುಂಡವನ್ನು ಕಾಲ್ಚಂಡಿನಂತೆ ಫುಟ್ಬಾಲ್ ಆಡುವ ಪರಾಕ್ರಮಿ. ಈ ಗೌಡ ಒಲಿದು ಬಂದವರಿಗೆ ಹಿತ ಚಿಂತಕ, ಮುನಿದ ವೈರಿಗಳಿಗೆ ನರಹಂತಕ. ಲೇ ಶೆಟ್ಟಿ, ನಿದ್ದೆ ಮಾಡ್ತಿದ್ಯೇನೋ ವಿವೇಕಿ? ಹಂಗ ಕಣ್ಣು ಮುಚ್ಚಿ ಸ್ವಲ್ಪ ದೇವಿ ಧ್ಯಾನ ಮಾಡ್ತಿದ್ದೀರಿ ದಣಿ. ಯಾವ ದೇವಿ ಧ್ಯಾನ ಮಾಡ್ತಿದ್ಯೋ ಶೆಟ್ಟಿ? ಶ್ರೀದೇವಿಯೋ, ಭೂದೇವಿಯೋ, ಇಲ್ಲ ಮಹಾದೇವಿಯೋ? ನಮ್ಮ ಗೌಡ್ರ ಬಾಳ ರಸಿಕರಿ. ಗೌಡ್ರ ಬರೀ ನಿಮ್ಮ ಹಳೆಯಲ್ಲವರ ಹೆಸರು ಹೇಳಾಕತ್ತೀರಲ್ರಿ ಗೌಡ್ರ. ಅವ್ರ ಮದುವೆ ಆಗಿ 3 ಮಕ್ಕಳು ಹಡ್ದ, ಗಂಡನ ಜೋಡಿ ಸುಖವಾಗದ ರೀ ಗೌಡ್ರ. ಇಲ್ಲೇ ನಾಟಕ ಮಾಡಕ್ ಬಂದಾರ ನೋಡ್ರಿ. ಲೇ ಶೆಟ್ಟಿ, ನನ್ನ ಮರ್ಯಾದೆ ತೆಗ್ಯಾಕ ಹುಟ್ಟಿದಿ ಅಂತ ಕಾಣುತ್ತಾ? ಎಲ್ಲಾರು ಇದ್ರಿಗೆ ನನ್ನ ಸೀಕ್ರೆಟ್ ಹೇಳಿದ್ರೆ ಎಲ್ಲಿ ಬರ್ತೈತಿಲ್ಲ ನನ್ನ ಕಿಮ್ಮತ್ತ? ಗೌಡ್ರ 3 ಬಿಟ್ಟವ್ರ ಊರಿಗೆ ದೊಡ್ಡವ್ರಿ ಗೌಡ್ರ. ಊರಿಗೆ ದೊಡ್ಡವ್ರ ಉಪ್ಪು ಖಾರ ತಿನ್ನೋ ದೇಹಾರಿದ. ತಪ್ಪು ಮಾಡುವುದು ಸಹಜ. ಈಗಿನ ರಾಜಕೀಯ ರಂಗದಾಗ ನಿಮ್ಮ ರಾಸಲೀಲೆ ಇನ್ನೂ ರಿಲೀಸ್ ಆಗ್ಲಿ ಬಿಡ್ರಿ. ಅದು ಒಂದು ಬಾಕಿ ಉಳ್ದೈತ್ ನೋಡು, ಅದನ್ನು ಯಾಕೆ ಬಿಡ್ತಿದಿ? ಇಟ್ಟ ಬಿಡಲ್ಲ. ನನ್ನ ಮಾನ ಮರ್ಯಾದಿ 3 ಕಾಸು ಕೆರಸಾಗೆ ಬಿಡಿ. ಅದು ನಿಮ್ಗ ಇದ್ರ ತಾನೇ. ಏನಂದಿ? ಅಲ್ರಿ ಗೌಡ್ರ, ಮಾಯದ ಮನಸ್ಸು ಮಂಗ್ಯ ಇದ್ದಂಗ್ರಿ. ಮಂಗ್ಯ ಇದ್ದಂಗ. ಮಂಗ್ಯ ಸುಮ್ನೆ ಇದ್ರೆ ಒಳಗಿನ ನಿಂಗ್ಯ ಸುಮ್ನೆ ಇರೋದಿಲ್ಲ. ಆದ್ ಬಿಡ್ರಿ ಗೌಡ್ರ, ಹೋಲಿ. ಮೊನ್ನೆ ಆ ಶಿವಲಿಂಗನ ಮನೆಗೆ ಹೋಗಿದ್ರಲ್ಲ, ಪಾರ್ವತಿ ಕೆಲಸ ಆತೋ ಇಲ್ಲೋ? ಈ ರಂಗೇಗೌಡ ಮೊದಲು ಕಣ್ಣು ಇಡಲ್ಲ, ಒಮ್ಮೆ ಮನಸ್ಸು ಮಾಡಿದರೆ ಸಾಕು. ಆ ಹಕ್ಕಿ ನನ್ನ ತೋಳು ತೆಕ್ಕೆಗೆ ಬಂದು ಬೀಳಲೇಬೇಕು. ಅಂದು ಆ ಪಾರ್ವತಿಯ ಶೀಲ ಈ ರಂಗೇಗೌಡನ ಪಾಲಾಯಿತು. ಅಲ್ಲಿಗೆ ನನ್ನ ರೋಷ್ಯದ ಜ್ವಾಲೆ ಹಾರಿತು. ಅಕ್ಕಿನೇನ್ ಸುಡ್ತೀರಿ ಗೌಡ್ರ? ಒಮ್ಮೆ ಗೋವಾ ಬೀಚ್ಗೆ ಹೋಗೋಣ ನೋಡ್ರಿ. ಗೋವಾ ಬೀಚ್ನ್ಯಾಗ ಪಾರಿನ ಹುಡುಗಿಯರ್ ರಿಪೋರ್ಟ್ಸ್ ಬಡ್ದ 1 ಡೇ 1 ನೈಟ್ ಮ್ಯಾಚ್ ಆಡ್ಕೊಂಡ್ ಬರೋಣ್ರಿ ಗೌಡ್ರ. ಅಷ್ಟು ಚಂದಿದೇನು ಗೋವಾ ಬೀಚ್? ರಂಬೆ ಊರಿಸಿ ಮೀನಕೇರನ್ನ ಗೋವಾ ಬೀಚ್ನ ನೋಡಿದ್ರ ಗೌಡ್ರ, ನಮ್ಮ ವಾಚಿನ ಮುಳ್ಳ ಟಣಕ್ ಟಣಕ್ ಅಂತ ಇದ್ರಿ. ಸ್ವರ್ಗ ಕಣ್ಣು ಮುಂದ ಪಾಸ್ ಆದಂಗ್ರಿ ಗೌಡ್ರ. ಸೇಡಿಗೆ ಪ್ರತಿ ಸೇಡು ತೀರಿಸಿಕೊಳ್ಳದೆ ಬಿಟ್ಟವನಲ್ಲ ಈ ರಂಗೇಗೌಡ. ಶಿವಲಿಂಗನ ಹೆಂಡತಿಯ ಪಾರ್ವತಿಯ ಶೀಲ ಕಳೆದು ಅವನು ಬಿತ್ತನೆ ಮಾಡಿದ ಹೆಸರಿನ ಹೊಲ ಜೋಳದ ಹೊಲ ಅರಗಿಸಿ ಅವನ ಅಹಂಕಾರದ ಹೊಡೆತಕ್ಕೆ ತಕ್ಕ ಉತ್ತರ ಕೊಟ್ಟಿದ್ದೇನೆ. ಗೌಡ್ರ, ನೀವು ಹೊಲ ಹರಗಿಸಿ ಪ್ರತಿಕಾರ ತೀರಿಸೋದ್ರ ಆ ಶ್ರೀರಾಮನ ಕೊಬ್ಬರಿ ಹುರಿ ಗಡಕ್ ಹೋಗುವವರಿಗೆ ಮತ್ತೆ ಬರುವ ಔಷಧಿ ಕೊಡದ ಸತ್ತ ಹೊಡೆದ ಗೌಡ್ರ, ಸತ್ತ ಹೊಡೆದ. ಶಬ್ಬಾಷ್ ಶೆಟ್ಟಿ, ನಿನ್ನಿಂದಲೇ ಮಣ್ಣಾಗಲಿ ಆ ಶ್ರೀರಾಮನ ಅಹಂಕಾರ. ಬೀದಿಗೆ ಬಂದು ಒದ್ದಾಡಲಿ ಆ ಶಿವಲಿಂಗನ ಸುಂದರವಾದ ಸಂಸಾರ. ಭೂ ಹತ್ಯೆ ಗೋ ಹತ್ಯೆ ಮಹಾ ಪಾಪ ರೀ ಗೌಡ್ರ. ಮಾಡಿದ ಪಾಪ ಮಣ್ಣಿಗೆ ಹೋದ್ರು ಬಿಡುದಿಲ್ರಿ. ನನ್ನ ಮಣ್ಣಿಗೆ ಹೋದ್ರು ಬಿಡುದಿಲ್ಲ. ಜೀವಂತ ಗೋಗಳನ್ನು ಕಡಿದು ಅದರ ಮಾಂಸವನ್ನು ತಿನ್ನುವ ನರಹಂತಕರಿರುವ ಈ ನಾಡಿನಲ್ಲಿ ನ್ಯಾಯಕ್ಕೆ ನೀತಿಗೆ ಹೋರಾಟಕ್ಕೆ ಬೆಲೆಯಲ್ಲಿದೆ. ಶಿವ ಉಪ್ಪಾರ ಗಂಡದೇ ಇರುವ ಗಂಡು ಮಟ್ಟಿನ ನಾಡಿನ ಪುಂಡ ಹುಡುಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಗೋ ರಕ್ಷಣೆಗಾಗಿ ಹೋರಾಡಿ ವೀರ ಹುಲಿ ಶಿವ ಉಪ್ಪಾರನ ಕೀರ್ತಿ ನಾಡ ಮೇಲೆ ಅಜರಾಮರ ಆಗೈತ್ರಿ ಗೌಡ್ರ. ನಾಡ ಮೇಲೆ ಅಜರಾಮರ ಆಗೈತಿ. ಹುಲಿ ನಾನೇ ಒಬ್ಬನೇ ಹುಲಿ ಎಂದು ಗೋಹತ್ಯೆ ನಿಲ್ಲಿಸಲು ಹೋದ ಶಿವ ಉಪ್ಪಾರ್ಗತಿ ಏನಾಯಿತು? ಹೊಂಚುತನದಿಂದ ಸಂಚು ಮಾಡಿ ನಯವಂಚಕರು ಹೊಡೆದು ಹಾಕಿಬಿಟ್ರು. ಚಿಗರ್ ಮೀಸಿಯ ಹುಡುಗರು ಶ್ರೀರಾಮ ಭರತ ಬಾಳ ಪಗೂರ್ ತೋರಿಸಿ ಸಡ್ ಹೊಡೆದಾರಿ ಗೌಡ್ರ. ಇಬ್ಬರು ಹುಲಿಗಳನ್ನ ಅಡ್ಡಡ್ಡ ಕಡದ ಮಲಗಿಸ್ಬೇಕ್ರಿ. ಶಿವ ಉಪ್ಪಾರ
ಗಂಡದೇ ಇರುವ ಗಂಡು ಮೆಟ್ಟಿನ ನಾಡಿನ ಪುಂಡ ಹುಲಿರಿ ಗೋರಕ್ಷಣೆಗಾಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಗೋರಕ್ಷಣೆಗಾಗಿ ಹೋರಾಡಿ ತನ್ನ ಪ್ರಾಣವನ್ನೇ ಫಲಕ್ಕಿಟ್ಟು ವೀರ ಹುಲಿ ಗೋರಕ್ಷಕ ಶಿವ ಉಪ್ಪಾರ ಕೀರ್ತಿ ನಾಡ ಮೇಲೆ ಅಜರಾಮರಾಗಿದ್ರಿ. ಡಾನ್ ಚಕ್ರವರ್ತಿ ಭೂಮಿಗೆ ಕಾಲಿಟ್ಟಂದ್ರೆ ಪ್ರಳಯ ಶುರುವಾಗುತ್ತೆ. ಬೇಟಾಡಬೇಕಾದ್ರೆ ಬೇಟೆಗಾರನೇ ಬರಬೇಕು, ಕುಸ್ತಿ ಹಿಡಿಬೇಕಾದ್ರೆ ತಾಲೀಮು ಮಾಡಬೇಕು. ಅದೇ ಈ ಡಾನ್ ಚಕ್ರವರ್ತಿ ಕೆಣಕಬೇಕಾದರೆ ನನ್ನ ಬದ್ಧ ವೈರಿಗಳ ಗುಂಡಿಗೆ ಗಟ್ಟಿರಬೇಕು. ಬಾ ಚಕ್ರವರ್ತಿ, ನನ್ನ ಕರೆಗೆ ಹೋಗೊಟ್ಟು ಇಂಗ್ಲೆಂಡ್ ಬಿಟ್ಟು ಇಂಡಿಯಾಕ್ಕೆ ಬಂದಿದ್ದು ತುಂಬಾ ಸಂತೋಷದ ಸಮಾಚಾರ. ಹೇಗೆ ನಡೀತಾ ಇದೆ ನಿನ್ ಡ್ರಗ್ಸ್ ಗಾಂಜಾ ಮಾಫಿಯಾ ದಂಧೆ? ಈ ಹುಲಿ ಚಕ್ರವರ್ತಿ ಇಂಡಿಯಾಕ್ಕೆ ಬಂದಿದ್ದು ನಿನ್ನ ಮೀಟಾಗಲ್ಲ ಅಲ್ಲ, ನನ್ನ ಬದ್ಧ ವೈರಿಗಳನ್ನು ಬೇಟೆಯಾಡಲು. ನಮ್ಮ ಮೇನ್ ಟಾರ್ಗೆಟ್ ಕಾಲೇಜ್ ಹುಡುಗರ ಮುಖಾಂತರ ಡ್ರಗ್ಸ್ ಮಾಡಿಸಿ ನಿನ್ನ ಕೋಟ್ಯಾಧಿಪತಿ ಹಂಚಿದ್ದೇನೆ ರಂಗೇಗೌಡ್ರಿ. ಸಮಯ ಸಾಧಿಸಿ ಸೀಳುವ ಸುನಾಮಿ ಈ ರಂಗೇಗೌಡ. ಈ ರಂಗೇಗೌಡನ ಜೊತೆ ನೀನೊಬ್ಬ ಇದ್ದರೆ ಸಾಕು ಚಕ್ರವರ್ತಿ, ನನಗೆ 100 ಆನೆಯ ಬಲ ಇದ್ದಂತೆ. ಆ ಶ್ರೀರಾಮ ಭರತ ನಿನ್ನ ಕಣ್ಣಿಗೆ ಬಿದ್ದರೆ ಅಲ್ಲೇ ಅವರನ್ನು ಮುಗಿಸಿ ಬಿಡು. ಆ ನಾಸ್ತಿಕ ಶಿವಲಿಂಗನ ಮೇಲೆ ಮಸ್ತಕದ ಮೇಲೆ ಮರಣದ ಪುಸ್ತಕ ಬರೆದಿರುತ್ತಾನೆ ಈ ಡಾನ್ ಚಕ್ರವರ್ತಿ. ಆರ್ಭಡಿಸುತ್ತಿರುವ ಆ ಶ್ರೀರಾಮನನ್ನು ಗಾಳಿಪಟದಂತೆ ಗಿರ್ಕಿ ವರ್ಷಿತಿರುತ್ತಾನೆ ಈ ಚಕ್ರವರ್ತಿ. ಅವನ ಕೈಯನ್ ಕೊಡ್ಲಿ ನೋಡಿದ್ರ ಈ ಮಗ ನಿಂತಲೇ ಇಡ್ಲಿ ಇಡ್ತಾನ್ರಿ. ಅವನ ಆರ್ಭಟಕ ತಂಡಿಗೆ ಉರಿ ಬರ್ತಾವ್ರಿ ಗೌಡ್ರ. ಏ ಸೊಕ್ಕಿನ ಸಾಹುಕಾರ, ವಿಜಯದ ಮಾಲೆ ನಿನಗೆ ದಕ್ಕದು ಎಂದು ಅಕ್ಕರೆಯಿಂದ ಸಾಕಿದ ಜೋಡೆತ್ತುಗಳಿಗೆ ಮತ್ತು ಬರುವ ಔಷಧಿಯನ್ನು ಕೊಟ್ಟು ಕೊಲ್ಲಿಸಿದ ಗೋಹತ್ಯೆ ಗೋಮುಖ ವ್ಯಾಘ್ರ ನೀನು. ಶ್ರೀರಾಮ, ಮೊನ್ನೆ ನನಗೆ ಚಾವಟಿಯಿಂದ ಹೊಡೆದ ಏಟಿಗೆ ಅದರ ಪ್ರತೀಕಾರದ ಸೇಡು ಜ್ವಾಲಾಮುಖಿಯಾಗಿ ನಿನ್ನನ್ನು ಕೂಡ ಬಲಿ ತೆಗೆದುಕೊಳ್ಳದೆ ಬಿಡಲಾರದು ಮಗನೇ. ನಿನ್ನ ಎತ್ತುಗಳ ನಷ್ಟ ಯಾಕೋ, ನಿನ್ನ ಬೆಳೆಯ ಹೊಲ ಹರಗಿಸಿದ್ದು ನಾನೇ. ಬಹಳ ಗೆದ್ದೆ ಎಂದು ಬೀಗ ಬೇಡ ಗೌಡ, ಇದೇ ಕೊಡ್ಲಿಯಿಂದ ನಿನ್ನ ದೇಹವನ್ನು ಕಬ್ಬಿನ ಗದ್ದೆಯಲ್ಲಿ ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ಪಾಪ ಕರ್ಮದ ಮೈ ಚರ್ಮವನ್ನು ಸುಲಿದು ಈ ನಾಡಿನಲ್ಲಿ ಧರ್ಮವನ್ನು ಸ್ಥಾಪಿಸುವನು ಈ ಶ್ರೀರಾಮ್. ಬಾಳ ಮಾತಾಡ್ಬೇಡಿ ಶ್ರೀರಾಮ, ಇದನ್ನ ನಮ್ಮ ಗೌಡ್ರ ಮಾಡ್ಸ್ಯಾರನ್ನಕ ಏನಾಯ್ತು ಮಗನ? ನಿನ್ನ ಹತ್ರ ಸಾಕ್ಷಿ ಇದ್ರ ಬೇಗ ಕೊಡು ಮಗನ, ಇದಕ್ಕೆ ಉತ್ತರ. ಏ ಶೆಟ್ಟಿ, ಸಾಕ್ಷಿ ಬೇಕು ಕೋರ್ಟ್ ಕಚೇರಿಗೆ, ಮೇಲಿರುವ ಪರಮಾತ್ಮನಿಗಲ್ಲ. ನಿಮ್ಮ ಪಾಪದ ಕೊಡ ತುಂಬಿದೆ, ಅವನಪ್ಪಣೆ ನನಗಾಯಿತೆಂದರೆ ನಿಮ್ಮೆಲ್ಲರ ರುಂಡವನ್ನು ಚಂಡಾಡಿ ರಕ್ತದ ಕವಲಿಯನ್ನೇ ಹರಿಸಿಬಿಡುತ್ತೇನೆ. ಸ್ಕೆಚ್ ಹಾಕಿದ್ರೆ ಡೀಲ್ ಆಗ್ತೀಯ, ಮದ್ದಿಲ್ ಹೊಡಿದ್ರೆ ಸತ್ತೋಗ್ತೀಯ. ನೀನಿನ್ನೂ ಬಚ್ಚಾಕಣು, ಚುಚ್ಚು ಮಾತನಾಡದೆ ಇಲ್ಲಿಂದ ಹೊರಟು ಹೋಗಿಬಿಡು. ನಿಮ್ಮಂತ ಡಾನ್ಗಳನ್ನ ಪ್ಲಾನ್ ಮಾಡಿ ಸಿಂಹದ ಬೋರಿನಲ್ಲಿ ಹಾಕಿ ಬಗ್ಗಿಸ್ ಬಡಿಯೋ ಸಿಂಹದ ಮರಿಕಣೋ ಶ್ರೀರಾಮ್. ಗಂಧದ ನಾಡಿನ ಜನತೆಗೆ ಕೇಡು ಬಯಸುವ ನಿಮ್ಮಂತವರಿಗೆ
ಗಂಧದ ಗುಡಿಯಲ್ಲಿ ಗರ್ಜಿಸಿದ ಹುಲಿ. ನಿನ್ನಂತ ಆರ್ಭಟಿಸುವ ಹುಲಿಗಳನ್ನು ಬಾಲವನ್ನು ಕಟ್ಟು ಮಾಡಿ ನನ್ನ ಗೋಣಿ ಚೀಲದಲ್ಲಿ ಹಾಕಿ ಬಿಟ್ಟಿದ್ದಾನೆ ಈ ಚಕ್ರವರ್ತಿ. ನಕ್ರ ಮಾಡಿದ ಬಕ್ರಾಗಿ ಶರಣಾಗು ಶ್ರೀರಾಮ್. ಶರಣಾಗತಿ ಈ ಶ್ರೀರಾಮ ಯುದ್ಧ ಮಾಡೋಕೆ ಸಿದ್ಧಾನೆ. ಯುದ್ಧಕ್ಕೆ ಅಂತ ನಿಂತ್ರೆ ಮದ್ದಾನೆ. ಚಿಗುರ್ ಮೇಷೆ ಹುಡುಗ ಕೈಲಾಗದವನಂತ ಅನ್ಕೋಬೇಡ. ಕೆಣಕಿದ್ರೆ ನಿನ್ನ ಪ್ರಾಣ ಪರಮಾತ್ಮನ ಪಾದಕ್ಕೆ. ನಿನ್ನಂತ ಮದವೇರಿದ ಮದ್ದಾನೆಯನ್ನು ಪಳಗಿಸುವ ಮಾವುತದನ ಈ ರಂಗೇಗೌಡ. ಈ ಕಲಿಯುಗದಲ್ಲಿ ನ್ಯಾಯಕ್ಕೆ ನೀತಿಗೆ ಬೆಲೆ ಇಲ್ಲ ಶ್ರೀರಾಮ್. ಹಣ, ಅಂತಸ್ತು, ಅಧಿಕಾರ ಇವು ಮೂರಕ್ಕೆ ಮಾತ್ರ ಬೆಲೆ ಜಾಸ್ತಿ. ಏ ಪಾಪಿಗೌಡ, ನಿನ್ನ ಲೋಪತನದಿಂದ ನಿನ್ನ ಪಾಪದ ಕೊಡ ಹೆಗಲೇರಿ ಕುಳಿತಿದೆ. ಕೆಟ್ಟ ಕಾರ್ಯ ಮಾಡುವ ಕರ್ಮ ಪಾಪಿ ನಿನ್ನ ಕಾಲ್ ಚೆಂಡಿನಂತೆ ತುಳಿದು ನ್ಯಾಯ ನೀತಿ ಧರ್ಮ ಸ್ಥಾಪಿಸುವುದೇ ನನ್ನ ಮುಂದಿನ ಗುರಿ. ನಿನ್ನ ವಂಶಾನ ಧ್ವಂಸ ಮಾಡಲೆಂದು ಹುಟ್ಟಿ ಬಂದ ಹುಚ್ಚು ಹುಲಿ ಕಣ ಈ ಕಿಚ್ಚು ರಂಗೇಗೌಡ. ಅರೆ ಐತೆ ಅಂತ ಹಾರಾಡಬೇಡ ಶ್ರೀರಾಮ್. ಯಮಲೋಕದ ದ್ವಾರ ನಿನಗೆ ಕಟ್ಟಿಟ್ಟ ಬುದ್ಧಿ. ಹರಿಯದ ಹುಲಿ ಅಂತ ಹಾಗೆ ತಿಳ್ಕೋಬೇಡ ಗೌಡ. ಈ ಶ್ರೀರಾಮ ಕೊಟ್ಲಿ ಹಿಡಿದಿದ್ದೆ ನಿಮ್ಮಂತವರ ಸಂಹಾರಕ್ಕಾಗಿ. ನಿನ್ನ ಆಯಸ್ ಮುಗಿತಂದ್ರೆ ಆ ಯಮ ಬರೋಲ್ಲ. ಈ ಶ್ರೀರಾಮ್ ಬರುತ್ತಾನೆ ಗೌಡ ನಿನ್ನ ಸಂಹಾರ ಮಾಡಲೆಂದು. ನಾನು ಅವಾಗ ಹೇಳಿಲ್ರಿ ಗೌಡ್ರ. ನೋಡಿದಲ್ಲ ಚಕ್ರವರ್ತಿ, ಈ ಶ್ರೀರಾಮ ವೈರಿ ಸೈನ್ಯವನ್ನು ನುಗ್ಗಿ ಹೊಡೆಯುವಲಿ ಅದನ. ಇವನ ಬೇಟೆಗೆ ಹೊಸ ಆಯುಧವನ್ನೇ ರೆಡಿ ಮಾಡು. ಮುಟ್ಟಿ ನೋಡಿಕೊಳ್ಳೋಂಗ ಕೊಟ್ಟರು ಇವನ ಪೋರ್ಷ ಕಡಿಮೆ ಆಗಿಲ್ಲ ಅಂದ್ರೆ ಇವನು ಸಾಮಾನ್ಯದವನಲ್ಲ. ನಾನು ಅವಾಗ ಹೇಳಿಲ್ರಿ ಗೌಡ್ರ, ಆ ಶ್ರೀರಾಮ ಹಸಿದ ಹುಲಿ ಮೇಲೆ ಬಿದ್ರ ವೈರಿ ಬಲಿರಿ. ನಿಮ್ಮಿಬ್ಬರದ ತೆಗೆಯದೆ ಬಿಡುವುದಿಲ್ಲ ಗೌಡ್ರ ತಲೆ. ಯಾರ ತಲೆ ಯಾರು ತೆಗಿತಾರೆ ನೀನೇ ನೋಡುವಂತೆ. ಈ ರಂಗೇಗೌಡ ರೌಡಿಜಂ ಮಾಡಲ್ಲ. ಒಂದೇ ಮಚ್ಚಿಡಿದ್ರೆ ವೈರಿ ಬಲೆ ತೆಗೆದುಕೊಳ್ಳದೆ ಬಿಡುವುದಿಲ್ಲ. ಈಗ ಒಂದ್ ಸ್ವಲ್ಪ ದಿನ ಗೋವಾಕ್ ಹೋಗೋಣ ನಡ್ರಿ. ಭಾರತ ದೇಶದ ಸಂಸ್ಕೃತಿಯ ಪಂಚಮ ವೇದ, ಹಕ್ಕಿ ಪಕ್ಷಿಗಳ ಕಲರವ ನಾದ, ಬೆಚ್ಚನೆ ಬೆರಗಾಳೆ ತಂಬೆರಲು ಹಚ್ಚನೆ ಹೆಸರು ಕಣ್ಣು ಕೊಕ್ಕುತ್ತಿದೆ. ಅಂದದ ಅರಗಣಿ ರೇವತಿ ಬೇಗನೆ ಬಾ. ಯಾಕೆ ಭರತ್ ನನ್ನ ಜೊತೆ ಮಾತನಾಡೋದಿಲ್ವೇ? ವಾಟ್ಸ್ಆ್ಯಪ್ ಯಾಕೆ ತುಂಬಾ ಸೈಲೆಂಟ್ ಆಗಿಬಿಟ್ಟಿದ್ದೀರಲ್ಲ? ನೋ, ಮಾತಾಡಲ್ಲ. ನೀ ಹೇಳಿದ ಟೈಮ್ ಎಷ್ಟು, ಇಲ್ಲಿಗೆ ಬರುವ ಟೈಮ್ ಎಷ್ಟು? ಈ ಹುಡುಗಿಯರಿಗೆ ಹುಡುಗರನ್ನ ಕಾಯಿಸೋದಂದ್ರೆ ತುಂಬಾ ಇಷ್ಟ. ಹಾಗಲ್ಲ ರೀ, ಮನೆಯಲ್ಲಿ ಅಣ್ಣ ಇರ್ತಾರೆ. ನಮ್ಮ ಅಣ್ಣನ ಕಣ್ತಪ್ಪಿಸಿ ಬರ್ಬೇಕಲ್ಲ. ಈಗ ಬರ್ಬೇಕಾದ್ರೆ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಂತ ಹೇಳಿ ಬಂದಿದ್ದೀನಿ. ಹೌದಾ? ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಸಾರಿ ಡಾರ್ಲಿಂಗ್. ನಿನ್ನ ಮುಖ ನೋಡಿದ್ನಲ್ಲ, ಬೇಜಾರು ಹೋಯ್ತು, ಮನಸ್ಸು ಖುಷಿ ಆಯಿತು. ನಿನ್ನ ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕು ಅನಿಸುತ್ತೆ. ಅಷ್ಟೊಂದು ಅಟ್ರಾಕ್ಟಿವ್ ಆಗಿದ್ದಾನ ನೋಡಿ. ಸ್ವಲ್ಪ ಆದ್ರೂ ನಮ್ಮ ಭಾವನೆ, ನಮ್ಮ ಫೀಲಿಂಗ್ಸ್ ಅನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಬಾರ್ದಾ? ನಿನಗೋಸ್ಕರ, ನಿನ್ನ ಪ್ರೀತಿ ಪಡೆಯೋದಕ್ಕೋಸ್ಕರ ಬಣ್ಣ ಬಣ್ಣದ ಆಸೆ ಕಟ್ಕೊಂಡು, ಬೆಟ್ಟದಷ್ಟು ಆಸೆ ಇಟ್ಕೊಂಡು ಕಾಯ್ತಾ ಕುಂತಿರ್ತೀವಿ ಗೊತ್ತಾ?
ಕಣ್ತಪ್ಪಿಸಿ ಬರೋದು ಎಂಥ ಕಷ್ಟ. ನಿಮ್ಮ ಅಜ್ಜಿ ನಿನಗೆ ಎಷ್ಟು ಸಲ ಹೇಳೋದು ಅರ್ಥ ಆಗುತ್ತಿಲ್ಲ ನಿಮಗೆ. ನಮ್ಮ ಫೀಲಿಂಗ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಮ್ಮ ಪ್ರೀತಿ ಆಲದ ಮರದ ಹಾಗೆ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಇದಕ್ಕೆ ನಿಮ್ಮಣ್ಣ ರಂಗೇಗೌಡ ಒಪ್ತಾನ? ಖಂಡಿತವಾಗಿಯೂ ನಮ್ಮಣ್ಣ ಈ ಮದ್ವೆಗೆ ಒಪ್ಕೊಂಡು ಹೋಗ್ತಾರೆ. ಯಾಕೆಂದ್ರೆ ನನ್ನ ಮಾತಿಗೆ ಅವತ್ತು ಯಾವತ್ತೂ ತಿರಸ್ಕಾರ ಮಾಡೋದಿಲ್ಲ. ಒಂದು ವೇಳೆ ನಮ್ಮಣ್ಣ ಈ ಮದ್ವೆಗೆ ಒಪ್ಪೋದೆ ಹೋದ್ರೆ ನಾವು ಇಬ್ರು ಸೇರಿ ರಿಜಿಸ್ಟರ್ ಮ್ಯಾರೇಜ್ ಆಗಿಬಿಡೋಣ. ನಮ್ಮ ಪ್ರೀತಿಗೆ ನಿಮ್ಮ ಆಸ್ತಿ ಅಂತಸ್ತು ಸಿರಿತನ ಅಡ್ಡ ಬಂದ್ರೆ? ಅಡ್ಡ ಬಂದಿದ್ದೆ ಆದ್ರೆ ನನ್ನ ಪ್ರಾಣ ಬಿಡ್ತೀನಿ ವಿನಃ ನಿಮ್ಮ ಕೈ ಮಾತ್ರ ಯಾವ ಕಾಲಕ್ಕೂ ಬಿಡೋದಿಲ್ಲ. ನನ್ನ ಬಾಳಿಗೆ ಬಂದು ಹಚ್ಚಿದೆ ಪ್ರೀತಿ ಎಂಬ ಜ್ಯೋತಿ. ಇದು ಎಂದಿಗೂ ಆರದಿರಲಿ ಗೆಳತಿ. ಸದಾ ನಮ್ಮ ಹೃದಯದಲ್ಲಿ ನೋಡುತ್ತಿರಲಿ ಪ್ರೀತಿ ಪ್ರೀತಿ ಪ್ರೀತಿ. ಅಲ್ಲವೇ ನಮ್ಮ ಪ್ರೀತಿಯನ್ನ ಒಂದು ವೇಳೆ ನಿಮ್ಮ ಮನೆಯವರು ಒಪ್ಕೊಳ್ಳದೆ ಹೋದ್ರೆ? ನಮ್ಮ ಅಣ್ಣ ಅತ್ತಿಗೆ ಮನಸ್ಸು ಬೆಣ್ಣೆ ಇದ್ದಂತೆ, ಬೇಗ ಕರಗತೈತಿ. ಅದರ ಚಿಂತೆ ನೀ ಬಿಡು, ಹೇಗಾದರೂ ಮಾಡಿ ನಾವು ಒಪ್ಪಿಸುತ್ತೇನೆ. ನೋಡು ಭರತ್, ನಾವಿಬ್ರು ಹೇಗಾದರೂ ಮೆಜಾರಿಟಿಗೆ ಬಂದಿದ್ದೀವಿ. ಯಾವುದು ತಪ್ಪು ಯಾವುದು ಸರಿ ಅಂತ ನಿರ್ಧಾರ ಮಾಡಿಕೊಳ್ಳುವಂತ ಶಕ್ತಿ ನಮ್ಮಲ್ಲಿದೆ. ಏನೇ ಬರಲಿ ನಾವಿಬ್ರು ಸೇರಿ ಮದ್ವೆ ಆಗೋಣ. ಎಲ್ಲವನ್ನು ಧೈರ್ಯದಿಂದ ಎದುರಿಸೋಣ, ಎಲ್ಲವನ್ನು ಗೆಲ್ಲೋಣ. ಆಯ್ತೆ? ಎಷ್ಟು ಧೈರ್ಯ ಇದ್ದಾರೆ ಸಾಕು ರೇವತಿ. ಬಾಜಾ ಭಜಂತ್ರಿ ತರಿಸಿ, ಅಂದ್ರ ಹಾಲಗಂಬ ಹಾಕಿಸಿ, ತೋರಣ ಚಪ್ಪರ ಹೂವಿನಿಂದ ಶೃಂಗರಿಸಿ ಭರ್ಜರಿಯಾಗಿ ಮದುವೆ ಹಾಗೇ ಬಿಡೋಣ. ಅಬ್ಬಾ, ಇವತ್ತು ನನ್ನ ಮನಸ್ಸಿಗೆ ತುಂಬಾ ಸಂತೋಷ ಆಯ್ತು. ಎಲ್ಲಿ ನಮ್ಮ ಅಣ್ಣನಿಗೆ ಹೆದರಿ ನನ್ನನ್ನು ಕೈ ಬಿಡ್ತೀರಂತ ನಾನು ತಿಳ್ಕೊಂಡಿದ್ದೆ, ಗೊತ್ತಾ? ರೇವತಿ, ಬದುಕಿದ್ದರೆ ಇಬ್ಬರು ಒಟ್ಟಿಗೆ ಬದುಕೋಣ, ಸತ್ತರೆ ಇಬ್ಬರು ಒಟ್ಟಿಗೆ ಸಾಯೋಣ. ಹೇಳಿ ಹಂಗ ಹೆದರಿ ಹಿಂದೆ ಹೆಜ್ಜೆ ಇಡು ಮಾತೇ ಇಲ್ಲ. ಆಯ್ತು, ಹಿಂದೆ ನಮ್ಮಿಬ್ಬರ ಮದುವೆ ಆಯ್ತು ಅಂತ ತಿಳ್ಕೊಳ್ಳಿ. ಮದುವೆ ಆದ್ಮೇಲೆ ಮತ್ತೇನು? ಫಸ್ಟ್ ನೈಟು ನಾವು ಇಬ್ಬರು ಒಂದೇ ರೂಮ್ನಾಗ ಸೇರಿ ಡೇ ನೈಟ್ ಕ್ರಿಕೆಟ್ ಮ್ಯಾಚ್ ಆಡೋಣ. ನೀ ಒಪ್ಪಿದರೆ ನಾನು ಈಗಲೇ ರೆಡಿ. ಅದಕ್ಕೆ ರೀ ಯಜಮಾನ್ರಿ, ಮೊದಲು ನಿಮ್ಮನ್ನು ಕೇಳಿ ಹೋಗೋಣ ಅಂತ ಹೇಳಿ. ಈ ದೇಶಕ್ಕೆ ಹೋಗೋಣ, ಬೇರೆ ದೇಶಕ್ಕೆ ಹೋಗೋಣ? ಮದುವೆ ಮೊದಲು ಹನಿಮೂನ್ ಮುಗಿಸಿದ ನಂತರ ಮದುವೆ ಆದರೆ ಹೆಂಗೆ? ಅಯ್ಯೋ ನನ್ನ ರಾಜಕುಮಾರ, ಮೊದಲು ಮದುವೆ ಆಮೇಲೆ ಪ್ರಸ್ತ. ಬಾರೇ ನನ್ನ ರಾಜಕುಮಾರಿ ಮಧು ಚಂದಕ್ಕೆ.
ನನ್ನನ್ನು ಮದುವೆ ಮಾಡಿಕೊಂಡು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇದೀಯಾ? ಈ ಮಾರಿನ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇದೆಯಾ? ಮುಂದಿದೆ ನನ್ನ ಮಗನೇ ನಿನಗೆ ಮಾರಿ ಹಬ್ಬ. ಸಿಗರೇಟ್ ಸೇದಿದ್ರೆ ಹೊಗೆ ಜಾಸ್ತಿ, ಕಾಮಿಡಿ ಮಾಡಿದ್ರೆ ನಗೆ ಜಾಸ್ತಿ, ನನ್ನ ಕಂಡ್ರೆ ನನ್ನ ವೈರಿಗಳಿಗೆ ಉರಿ ಜಾಸ್ತಿ. ರೇವತಿ, ನಾನು ನಿನ್ನ ಬಳಿ ಬಂದೆ, ಕ್ಯಾರೇ ಬುಲ್ಬುಲ್ ಮಾತಾಡಕ್ಕಿಲ್ವಾ? ವಕ್ರತುಂಡ, ನೀನ್ ಯಾಕೆ ಇಲ್ಲಿ ಬಂದೆ? ಈ ನಿರ್ಭಯವಾದ ಅರಣ್ಯದಲ್ಲಿ ತುಂಬಿ ಹೂವನ್ನು ಹುಡುಕಿ ಏಕೆ ಬರುತ್ತೆ? ಮಕರಂದ ಹೀರಲು, ಕೆಸರಿನಲ್ಲಿ ಕಮಲ ಅರಳುವುದು, ದೇವರ ಗುಡಿ ಸೇರಲು. ನಾನು ನಿನ್ನ ಬಳಿ ಬಂದಿರುವುದು ನಿನ್ನ ಶೀಲ ಸಂಪತ್ತು ತೋಚಲು. ಬೇಡ ವಕ್ರತುಂಡ, ಪ್ಲೀಸ್ ನನ್ನನ್ನು ಏನ್ ಮಾಡಬೇಡ, ನನ್ನನ್ನು ಮುಟ್ಟಲು ಬರಬೇಡ, ನನ್ನನ್ನು ಬಿಟ್ಟು ಬಿಡು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಾಕು ಮಾಡಲೇ ನಿನ್ನ ಕಣ್ಣ ಮುಚ್ಚಾಲೆ ಆಟ. ನಿನಗೆ ಶ್ರೀರಾಮನು ಬೇಕು, ಅವರ ತಮ್ಮ ಭರತನು ಬೇಕು, ಆ ಚಕ್ರವರ್ತಿಯೂ ಬೇಕು. ಯಾಕೆ ನಂದು ಬೇಡವೇ ನಿನಗೆ ಕೂಟ? ಮತ್ತಾರಿಗೆ ಮಾಡಿಸುವೆ ನಿನ್ನ ಯೌವನದ ರಸದೂಟ. ನೋಡು ವಕ್ರತುಂಡ, ನಾನು ಭರತನನ್ನ ಪ್ರೀತಿ ಮಾಡ್ತಾ ಇದ್ದೀನಿ. ಮದುವೆ ಆಗೋದ್ರೆ ಅವನೇ ಮದುವೆ ಆಗ್ತೀನಿ. ಇನ್ನೆರಡು ದಿನ ನನ್ನ ಮದುವೆ ಇದೆ. ದಯವಿಟ್ಟು ದಯವಿಟ್ಟು ಹೇಳ್ತಾ ಇದ್ದೀನಿ, ಮರ್ಯಾದೆಯಿಂದ ಹೊರಟು ಹೋಗಿಲ್ಲಿಂದ. ಮದುವೆಯನ್ನು ಭರತನ ಜೊತೆಗೆ ಆಗು, ನಂದೇನು ಅಭ್ಯಂತರವಿಲ್ಲ. ಆದರೆ ಫಸ್ಟ್ ನೈಟ್ ಮಾತ್ರ ನನ್ನ ಜೊತೆಗೆ ಆಗಬೇಕು. ಅದು ಇದೇ ಜಾಗದಲ್ಲಿ ಇದೇ ಕ್ಷಣದಲ್ಲಿ ನಡೆದು ಹೋಗಬೇಕು. ನಾಯಿ ಜಾತಿಯ ನಾಮರ್ಥ, ಯಾರಿಲ್ಲದ ಸಮಯದಲ್ಲಿ ಬಂದು ಒಂದು ಒಂಟಿ ಹೆಣ್ಣಿನ ಮೇಲೆ ದಬ್ಬಾಳಿಕೆ ತೋರಿಸ್ತಾ ಇದೆಯಲ್ಲ, ನೀನೆಂತ ಗಂಡಸು ನಾಮರ್ಥ. ಗಂಡಸ ನನ್ನ ಗಂಡ ಸ್ಥಳಕ್ಕೆ ಸವಾಲಾಕುವ ವಲಸಿ ಎಣ್ಣೆ, ಅದನ್ನು ಪ್ರೂಫ್ ಮಾಡಲೆಂದೇ ಬಂದಿರುವೆ. ನನ್ನಿಂದ ನಿನ್ನ ಉದರದಲ್ಲಿ ಬೆಳೆಯಲಿ ಒಂದು ಪಾಪದ ಪಿಂಡ. ನಿನ್ನ ಯೌವನದ ಹೊತ್ತಿನೊಳಗೆ ನನ್ನ ಹಾವನ್ನು ಬಿಡದೆ ಹೋಗಲಾರನು. ಈ ಕಾಮುಕ ರಾಜ ವಕ್ರತುಂಡ. ನಿನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನಾನು ಕಟ್ಟಿದ ಆಶಾ ಗೋಪುರವನ್ನು ನುಚ್ಚು ನೂರು ಮಾಡಬೇಡ ಅಂತ ನನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಕನಸು ಕಾಣುವ ಕನ್ಯಾಮಣಿಗಳು ಬರೀ ಪ್ರೀತಿಗೆ ಮೋಸ ಮಾಡ್ತಾರೆ. ಆದರೆ ಹರೇದೇಣ್ಣಿನ ಶೀಲ ಕಳೆದು ಅವರ ಯೌವನವನ್ನು ನಾಶ ಮಾಡ್ತಾನೆ ಈ ಕಾಮುಕ ರಾಜ ವಕ್ರತುಂಡ. ಬೇಡ ಬಾರಲೇ ಬಾ. ಬೇಡ, ನಾನು ಭರತನ ಮದುವೆ ಮಾಡ್ಕೋಬೇಕಂತ ಮಾಡಿದ್ದೀನಿ. ಇನ್ನೆರಡು ದಿನದಲ್ಲಿ ನನ್ನ ಮದುವೆ ಇದೆ. ಯಾಕೆ ಯಾಕೆ ನನಗೆ ಇಷ್ಟೊಂದು ಕಾಟ ಕೊಡ್ತಾ ಇದೆಯಾ ನೀನು? ಶ್ರೀರಾಮನ ಜೊತೆಗೆ ರಾಸಲೀಲೆ ಆಡಿ ಪರಮ ಸುಂದರಿ ಹರಿಯದ ಎಣ್ಣೆ ಹಾಡು ಆಗಲಿ ನಿನ್ನ
ಪರಮ ಸುಂದರಿ ಹರೆದೇಣ್ಣಿ ಹಾಡು ಹಗಲು ನಿನ್ನ ಯೌವನಕ್ಕೆ ನನ್ನ ಕಾಮದ ನೇಗಿಲನ್ನು ಒಡೆದೇ ಬಿಡುವೆ. ಬಾರಲೇ ಬಾ. ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ಕೂಗಾಡಿ ಜನರನ್ನ ಕೂಡಿಸ್ತೀನಿ. ನೀನು ಎಷ್ಟೇ ಕಿರಿಚಾಡಿದರೂ ಸರಿ, ನೀನು ಎಷ್ಟೇ ಪರಿಚಾಡಿದರೂ ಸರಿ, ನನ್ನ ಮೈ ಪರಿಚಿದರು ನಿನ್ನ ಯೌವನವನ್ನು ಎರಚೇ ಬಿಡುವೆ. ದಯವಿಟ್ಟು ನನ್ನ ಶೀಲ ಹಾಳು ಮಾಡಬೇಡ ಅಂತ ನಿನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಬಿಟ್ಟು